ಮಾಡಿಕೊಂಡು ತಮ್ಮ ಕಾಮದಾಶೆಯನ್ನು ತೀರಿಸಿಕೊಂಡು ನಮ್ಮಂತ ಬಡ ಹುಡುಗರನ್ನು ನೀರಿನಲ್ಲಿ ಕೈ ಬಿಡುವ ಹೆಣ್ಣುಗಳು ಇರುವಾಗ ಮುಂದಿನ ಕಾಲದಲ್ಲಿ ನಿನಗೆ ತಗಬೇಕು ಪ್ರೀತಿ. ಮನೆಯಲ್ಲಿ ಅಡವ ತಂದೆ ತಾಯಂತಿರುವ ಅಣ್ಣಕ್ಕೆ ನಿನ್ನ ಬಗ್ಗೆ ಎಷ್ಟೊಂದು ಕನಸುಗಳು ಕಟ್ಟಿಕೊಂಡು ಕುಳಿತಿರುವಾಗ ನಿನಗೆ ತಗೋಬೇಕು ಪ್ರೀತಿ. ಅದು ನಮ್ಮ ಸಂಸಾರದ ಮೇಲೆ ವಿಷಕ್ಕರುತ್ತಿರುವ ಸತ್ಯಜಿತನ ಮಗಳೊಂದಿಗೆ ನೋಡಿ, ನೀವೇ ತಿಳಿದುಕೊಂಡಂತೆ ಅಂತ ಹುಡುಗಿ ನಾನಲ್ಲ. ಹೌದು ಪ್ರವೀಣ್, ಅಯ್ಯೋ ನನ್ನ ಮಾತು ನಂಬು ಪ್ರವೀಣ್, ನಂಬು. ನೋಡು ರವಿ, ನಾನು ನಿನ್ನ ಜೀವದ ಗೆಳೆಯನಾಗಿ ನಿನಗೊಂದು ಮಾತು ಹೇಳ್ತೇನೆ ಕೇಳು. ಮೊದಲು ನಿನ್ನ ಸಾಧನೆಯನ್ನು ಸಾಧಿಸಬೇಕು. ಅಣ್ಣಾತಿಯರ ಕನಸು ನನಸು ಮಾಡಿ ಬಡವರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ತಡೆಗಟ್ಟಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬೆಳೆಯಬೇಕು. ಆಮೇಲೆ ಈ ಪ್ರೀತಿ ಪ್ರೇಮ. ಪ್ರವೀಣ್, ನಾನೆಲ್ಲವನ್ನ ಈಗಲೇ ಮದುವೆ ಮಾಡಿಕೊಳ್ತ ನಾನು ಎಲ್ಲ ಸಾಧನೆ ಸಾಧಿಸಿ ನಾನು ಒಬ್ಬ ಒಳ್ಳೆ ಅಧಿಕಾರಿಯಾಗಿ ಸೇವೆ ಮಾಡಿ ಈಗ ಇವನೊಬ್ಬ ಶಸ್ತ್ರಗೆಳೆಯನೆಂದು ತಿಳಿದು, ಆದರೆ ಇವಳನ್ನು ಮಾತ್ರ ಮರೆತು ಬಿಡು. ತನ್ನ ತಂದೆ ಎಂಬ ಅಭಿಮಾನವನ್ನು ಮರೆತು ಅವರು ಮಾಡುತ್ತಿರುವ ಪ್ರತಿಯೊಂದು ಅಂಕ ಕೆಲಸಗಳನ್ನು ನನ್ನ ಗುರಿ ಮುಟ್ಟಲು ಅನುಕೂಲ ಮಾಡಿಕೊಡ್ಬೇಕೆ. ನನ್ನ ಸಾಧನೆಗಾಗಿ ಮುಂದಿನ ಸಾಧನೆಗೆ ಗುರಿ ಮುಟ್ಟಿಕೊಳ್ಳ ಅನುಕೂಲ ಮಾಡಿಕೊಟ್ಟ ಜೀವನ ಮಾಡಬೇಕೆ. ಹೇಳು ಫ್ರೆಂಡ್, ಹೇಳು. ಇದಕ್ಕೂ ನೀನು ಬೇಡ ಅಂದರೆ ನಡೆಯ ಹೋಗ. ನಿನ್ನಂತ ಗೆಳೆಯನ ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆ. ಈ ಅನಾಥ ಗೆಳೆಯನಿಗಾಗಿ ನಿನ್ನ ಪ್ರೀತಿಯನ್ನೇ ತ್ಯಾಗ ಮಾಡುತ್ತಿರುವಲ್ಲ. ನೀನು ನನ್ನ ಗೆಳೆಯನಲ್ಲ, ನನ್ನ ಒಳ ಹುಟ್ಟಿದ ಅಣ್ಣಕನು ಅಣ್ಣ. ನೀನು ಅಷ್ಟೇ ಕಣೋ, ನಮ್ಮ ಮನೆಯಲ್ಲಿ ಒಬ್ಬ ಸದಸ್ಯನಾಗಿ ನಮಗೋಸ್ಕರ ಕಷ್ಟಪಡ್ತಿ ಅಂದ ಮೇಲೆ ನೀನು ನನ್ನ ಗೆಳೆಯನಲ್ಲ. ಕೃಷ್ಣ ಕುಚರಂತಿರುವ ಈ ನಿಮ್ಮ ಸ್ನೇಹ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷವಾಗುತ್ತೆ. ಆದರೆ ಜೀವಕ್ಕೆ ಜೀವ ಕೊಡುವ ಈ ಗೆಳೆಯನೊಂದಿಗೆ ನಾನು ಬದುಕದಿರೋದು ನನ್ನ ಮಹಾ ಪುಣ್ಯವಂತಳು. ಆದರೆ ಯಾವ ಜನರ ಪುಣ್ಯವಿಯೇನೋ ಗೊತ್ತಿಲ್ಲ. ನಿಮ್ಮ ಪ್ರೀತಿ ವಿಷಯ ನನಗೆ ಮೊದಲೇ ಗೊತ್ತಿತ್ತು. ಆದರೆ ನಿನ್ನ ಸಾಧನೆಗೆ ಯಾರು ಅಡ್ಡಿ ಬರಬಾರದೆಂದು ನಾನು ಹೀಗೆ ಮಾತನಾಡಿದ್ದೀನಿ. ಕ್ಷಮಿಸಿಬಿಡು ರವಿ. ಕ್ಷಮಿಸಬೇಕದ್ದು ನಾವಲ್ಲ, ನಾವಿಬ್ಬರು ಸೇರಿ ನಿನ್ನ ಮನಸ್ಸಿಗೆ ನೋವುಂಟು ಮಾಡ್ತೇವಲ್ಲ, ನೀನು ನಮ್ಮನ್ನು ಕ್ಷಮಿಸಬೇಕು ಪ್ರವೀಣ್. ರವಿ, ನೀನೊಬ್ಬ ಲಂಚಕೋರ ಅಧಿಕಾರಿ ಆಗದೆ SPS ಸಾಂಗ್ಯನ IPS ಕೆಂಪಯ್ಯ ಅವರಾಗೆ ನಿನ್ನ ಹೆಸರು ಉಳಿಯಬೇಕು. ನೀನು ನಿಷ್ಠಾವಂತ ಅಧಿಕಾರಿಯಾಗಿ ಈ ಊರ ಜನರನ್ನು ಕೈ ಬಿಡದಲ್ಲಂತ ನನಗೆ ಪ್ರಮಾಣ ಮಾಡು. ಆಯ್ತು ಪ್ರವೀಣ್, ಲಂಚಕ್ಕೆ ಮೇರದ ಸೇವೆಯನ್ನು ಹಿಂದೆ ಸರಿಯಲ್ಲ, ಸದಾ ಊರ ಜನರಿಗೆ ರಕ್ಷಣೆ ಕೊಡ್ತೇನೆ. ಈ ನನ್ನ ಮಾತು ಸತ್ಯ. ನೋಡಿ, ದುಷ್ಟನಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿ ಈ ರವಿಗೆ ಮಹಾ ಸ್ವಾದಿ ಮಲ್ಲಮ್ಮನಂತೆ ಇವಳಿಗೆ ಸತಿಯನ್ನಾಗಿ ನಾನು ಬದುಕಿ ಬಾಳುತ್ತೇನೆ. ಈ ಮಾತು ಸತ್ಯ. ಈ ನಿಮ್ಮ ಮಾತಿಗೆ ನಾನು ಕೂಡ ಜಗದರದೆ ಹೋರಾಡುತ್ತೇನೆ. ಈ ನನ್ನ ಮಾತು ಸತ್ಯ. ಆಯ್ತು, ಹೋಗೋಣ.